ಸರ್ ವ್ಯರ್ಥ ರೀ ಸರ್ ತೊಗೊಂಡು ಏನು ಮಾಡೋದ್ರಿ ನಾವು ದುಡಿತೇವ್ರಿ ನಮ್ಮ ಮೈ ಒಳಗೆ ತಕ್ಕತ್ತೈತಿ ಅದನ್ನು ತೊಗೊಂಡು ಏನು ಮಾಡೋದ್ರಿ ನಮ್ಗೆ ಬಿಟ್ಟಿ ಬಗ್ಗೆ ಏನು ಬೇಡ್ರಿ ಸರ್ ಬಿಟ್ಟಿ ಬಗ್ಗೆ ಯಾವುದು ಬೇಡ ನಾವು ದುಡಿತೇವೆ ನಾವು ತಿಂತೇವ್ರಿ ಅಲ್ಲ ಸರ್ ಈಗ ನಮ್ಮ ಇಡೀ ಇಂಡಿಯಾಗೆ ಗೊತ್ತಿದೆ ಇವರು ಎಲ್ಲರೂ ಸೇರ್ಕೊಂಡು ಒಂದು ಸಭೆ ಮಾಡಿದ್ದಾರೆ INDIA ಅಂತ ಆದ್ರೆ ನಿಜವಾದ ಇಂಡಿಯಾ ಬಗ್ಗೆ ಎಲ್ಲರೂ ಗೊತ್ತಿರೋದು ಮೋದಿಯವರಂತ ಪರಂಪರೆಯಿಂದ ಬಂದರೆ ಏನೂ ಆಗೋದಿಲ್ಲ ಅಣ್ಣ ನೀ ನಿಮ್ಮ ಮನೆಯಿಂದ ಕರ್ಕೊಂಬರ್ತೀರಿ ನಮ್ಮ ಮನೆಯಿಂದ ಬರ್ತಾರೆ ಅಂತಂದ್ರೆ ಎಲ್ಲ ಬಾರಿ ಅವ್ರಿಗೆ ಸಪೋರ್ಟ್ ಮಾಡ್ಕೋತ ಹೊರತಾಗಿ ನಮ್ದು ಸ್ವಂತದ್ದು ಇದ್ರ ಬಗ್ಗೆ ಹೊರತಾವೆ ನೋಡ್ತೇವೆ ಹೊರತಾಗಿ ಜನದ ಬಗ್ಗೆ ಏನು ನಾವು ವಿಚಾರಣೆ ಏನು ಮಾಡಕ್ಕೆ ಹೋಗೋದಿಲ್ಲ ಪಾಕಿಸ್ತಾನದವರು ಮೊದಲು ನಮ್ಮ ಮೇಲೆ ಹೆಂಗೆ ಅಟ್ಯಾಕ್ ಮಾಡ್ತಿದ್ರು ಈಗ ಒಂದು ಸಣ್ಣ ಸೂಜಿ ಹೋಗ್ಯಾಗೂ ನಮ್ಮ ದೇಶಕ್ಕೆ ಹಿಂದೆ ಮುಂದೆ ಮಾಡ್ತಾರೆ ಸರ್ ಈಗ ಸರ್ ಈಗ ನೆಕ್ಸ್ಟ್ ಲೋಕಸಭಾ ಎಲೆಕ್ಷನ್ ಒಳಗೆ ಯಾರಾಗಬೇಕು ನರೇಂದ್ರ ಮೋದಿ ಅವ್ರಿ ಸರ್ ನರೇಂದ್ರ ಮೋದಿ ಅವರೇ ಎದಕ್ಕೆ ಆಗ್ಬೇಕು ಯಾಕಂದ್ರೆ ನಮ್ಮ ದೇಶಕ್ಕಾಗಿ ಅವರು ಎಷ್ಟೋ ಸಾಧನೆ ಮಾಡಾರ್ರಿ ಅದ್ರ ಸಲುವಾಗಿ ಅವ್ರು ಆಗ್ಬೇಕಂತ ನಮ್ಮ ಹೆಸರಿ ಅಷ್ಟೆ ಸರ್ ಅವ್ರು ಮಾಡಾತಿದ್ದೆ ಅಂತಂದ್ರೆ ಯಾವ್ದು ಹೇಳ್ರಿ ಅಂದ್ರೆ ಬೇರೆ ದೇಶದಿಂದ ಬಂದ ಬೇರೆ ದೇಶದ ಸಲುವಾಗಿ ಇದನ್ನ ಮಾಡ್ತಾರೆ ಹೊರತಾಗಿ ನಮ್ಮ ದೇಶಕ್ಕಾಗಿ ಅವ್ರು ಏನು ಮಾಡಿಲ್ಲರಿ ಸರ್ ಎಷ್ಟು ಮಾಡಿಲ್ಲ ಹೇಳ್ರಿ ಸರ್ ನಮ್ಮ ಆ್ಯಕ್ಚುಲಿ ಒಂದು ಪಾಯಿಂಟ್ ಅಂತಂದ್ರೆ ಫಸ್ಟ್ ಇಷ್ಟು ವರ್ಷ ಆಗ್ಲಾರ್ದದ ಕೆಲಸ ರಾಮ ಮಂದಿರದ ಫಸ್ಟ್ ನಿರ್ಮಾಣ ಆಗ್ಲಿತ್ತದ್ರಿ ಹೆಚ್ಚನ ಫಸ್ಟ್ ಅದ ಕಾರಣಕ್ಕಾಗಿ ನರೇಂದ್ರ ಮೋದಿ ಅವ್ರು ಆಗ್ಬೇಕ್ರಿ ಸರ್ ಸರ್ ವ್ಯರ್ಥ ರೀ ಸರ್ ತೊಗೊಂಡು ಏನು ಮಾಡೋದ್ರಿ ನಾವು ದುಡಿತೇವ್ರಿ ನಮ್ಮ ಮೈ ಒಳಗೆ ತಕ್ಕತ್ತೈತಿ ಅದನ್ನು ತೊಗೊಂಡು ಏನು ಮಾಡೋದ್ರಿ ನಮ್ಗೆ ಬಿಟ್ಟಿ ಬಗ್ಗೆ ಏನು ಬೇಡ್ರಿ ಸರ್ ಬಿಟ್ಟಿ ಬಗ್ಗೆ ಯಾವುದು ಬೇಡ ನಾವು ದುಡಿತೇವೆ ನಾವು ತಿಂತೇವ್ರಿ ಆಗುದಿಲ್ಲರಿ ಸರ್ ಬೇಕಾದ ಮಾಡಿದ್ರು ಆಗುದಿಲ್ಲ ಯಾಕಂದ್ರೆ ಈಗ ನೋಡಿದ್ರಿ ಎಷ್ಟು ಜನ ಈಗ ಇವರು ಆಕ್ಚುಲಿ ಈ ಎಲೆಕ್ಷನ್ ಒಳಗೆ ಆಗಿದ್ದು ನೋಡಿದ್ರಿ ಅವ್ರೇನು ಹೇಳಿದ್ರೆ ನಾವು ಆಗಿದ್ದು 24 ಗಂಟೆ ಒಳಗೆ ನಾವು ಎಲ್ಲ ಗ್ರಾಂಟೆಡ್ ಮಾಡ್ತೀವಿ ಅಂತ ಹೇಳಿದ್ರೆ 5 ಏನು ಕೊಟ್ಟಿದ್ರಲ್ಲ ಈಗ ಇಷ್ಟು ದಿವಸ ಆದ್ರೂ ಇನ್ನು ಅವಕ್ಕೆ ಒಂದೊಂದು ಮತ್ತೆ ಇಟ್ಕೊಂಡು ಹೊಂಟಾರ್ರಿ ಇದು ಹಿಂಗಾಗೈತಿ ಇದು ಹಂಗಾಗ್ತ ಅಂತ ಹೇಳಿ ಬರೀ ಇದನ್ನ ಇಟ್ಕೊಂಡು ಹೊಂಟಾರ ಹೊರತಾಗಿ ಅವ್ರ ಕೈಲಿ ಏನೂ ಆಗುದಿಲ್ಲ ಪರಂಪರೆಯಿಂದ ಬಂದರೆ ಏನೂ ಆಗುದಿಲ್ಲ ಅಣ್ಣ ನೀ ನಿಮ್ಮ ಮನೆಯಿಂದ ಕರ್ಕೊಂಬರ್ತೀರಿ ನಮ್ಮ ಮನೆಯಿಂದ ಬರ್ತಾರೆ ಅಂತಂದ್ರೆ ಎಲ್ಲ ಬಾರಿ ಅವ್ರಿಗೆ ಸಪೋರ್ಟ್ ಮಾಡ್ಕೋತ ಹೊರತಾಗಿ ನಮ್ದು ಸ್ವಂತದ್ದು ಇದ್ರ ಬಗ್ಗೆ ಹೊರತಾವೆ ನೋಡ್ತೇವೆ ಹೊರತಾಗಿ ಜನದ ಬಗ್ಗೆ ಏನು ನಾವು ವಿಚಾರಣೆ ಏನು ಮಾಡಕ್ಕೆ ಹೋಗುದಿಲ್ಲ ಆಗುದಿಲ್ಲ ಆಗುದೂ ಇಲ್ಲ ರಾಹುಲ್ ಗಾಂಧಿನ ನರೇಂದ್ರ ಮೋದಿ ಅಣ್ಣ ಸರ್ ಈಗ ನೆಕ್ಸ್ಟ್ ಲೋಕಸಭಾ ಎಲೆಕ್ಷನ್ ಒಳಗೆ ಯಾರಾಗಬೇಕು BJP ಸರ್ ಪಕ್ಕ ಅಲ್ಲ ಸರ್ ಈಗ ನಮ್ಮ ಇಡೀ ಇಂಡಿಯಾಗೆ ಗೊತ್ತಿದೆ ಇವರು ಎಲ್ಲರೂ ಸೇರ್ಕೊಂಡು ಒಂದು ಸಭೆ ಮಾಡಿದ್ದಾರೆ INDIA ಅಂತ ಆದ್ರೆ ನಿಜವಾದ ಇಂಡಿಯಾ ಬಗ್ಗೆ ಎಲ್ಲರಿಗೂ ಗೊತ್ತಿರೋದು ಮೋದಿಯವರಂತ ಎಲ್ಲರ ಸಪೋರ್ಟ್ ಬರೋದು ಮೋದಿಯವರು ಆದರೆ ಇವರು ಸ್ವಲ್ಪ ಹಣದ ಆಸೆಗಾಗಿ ಸ್ವಲ್ಪ ಕರೆಂಟ್ ಬಿಲ್ಲಿನ ಆಸೆಗಾಗಿ ಎಲ್ಲ ಆಸೆ ತೋರಿಸಿ ನಮ್ಮ ಜನರನ್ನೆಲ್ಲ ಕೊಂಡ್ಕೋತಿದ್ದಾರಲ್ಲ ಆದರೆ ಎಷ್ಟು ಸಾಲ ಆಗಿದೆ ಏನಿದೆ ಅಂತ ಅಲ್ಲಿ ಮೋದಿಯವ್ರ ಕುಂತೆಲ್ಲ ವಿಚಾರ ಮಾಡ್ತಿದ್ದಾರೆ ಇವರೆಲ್ಲ ತೊಗೊಂಡೋಗಿ ಈಗ ಬುಟ್ಟಿ ಹೊತ್ತೊತ್ತು ಮಣ್ಣು ಹಾಕೋರು ಬೇರೆ ಮಣ್ಣು ತುಂಬೋರು ಬೇರೆ ಸರ್ ಹಂಗಾಗಿರುತ್ತೆ ಇದು ಮೋದಿ ಸೋಲ್ಸಕ್ಕ 26 ವಿರೋಧ ಪಕ್ಷಗಳು ಕೂಡ ನೀವೇ ಅಂತೀರಿ ಅದ ಸರ್ ಆಗ್ಲಾರ್ದವರೆಲ್ಲ ಕೂಡಿ ಕೂಡಿ ಒಬ್ಬರ ಮೇಲೆ ಮಣ್ಣು ಹಾಕ್ಬೇಕಂತಾರಲ್ಲ ಹಂಗ ಸರ್ ಬರೋ ಒಬ್ಬನೇ ಹೊತ್ಕೊಂಡು ಹೋಗೋರು 4 ಮಂದಿ ಅಂತಾರೆ ಸರ್ ಹಿಂಗೆ ಆದ್ರೆ ಒಬ್ಬನೇ ಸಾಕು ಸರ್ ಇವ್ರನ್ನೆಲ್ಲ ನಿಂದ್ರಾಗ ಮೋದಿ ಜಿ ಇಸ್ ಆಲ್ವೇಸ್ ಗ್ರೇಟ್ ಸರ್ ಅಲ್ಲ ಸರ್ ಆದರೆ ಇವ್ರಿಗೂ ಒಂದ್ಸಲ ಇದು ಬುದ್ಧಿ ಬೆಟ್ಟಾಗಬೇಕಾಯ್ತು ಸರ್ ಓವರ್ ಕಾನ್ಫಿಡೆಂಟ್ ಇದ್ದಿದ್ರು ಸರ್ ಭಾಳ BJPದವರು ಆದ್ರೂ ಆಮೇಲೆ ಈಗ ಎಲ್ಲರಿಗೂ ಗೊತ್ತಾಗಿದೆ ಸರ್ ಕಾಂಗ್ರೆಸ್ ಬಂದಮೇಲೆ ಎಲ್ಲ ಚಲೋ ಆಗ್ಬೋದಾಗಿತ್ತು ಎಲ್ಲ ಚಲೋ ಆಗ್ತೈತಿ ಅಂತ ಅಂದ್ಕೊಂಡಿದ್ರು ಆದ್ರೆ ಈಗ ಬಂದಮೇಲೆ ಗೊತ್ತಾಗಿತ್ತು ಸರ್ ಸ್ವಲ್ಪ ಎಷ್ಟೋ ಜೀವಗಳು ಉಂಟಾವೆ ಫ್ರೀ ಬಸ್ ಮಾಡಿನು ಆಮೇಲೆ ಫ್ರೀ ಬಸ್ ಮಾಡ್ಯಾರ ಅಂತೇಳಿ ಹುಯಿ ಅಂತ ಎಲ್ಲ ಹೆಣ್ಮಕ್ಳು ಬಂದು ತುಂಬಿಕೊಂಡು ಒಬ್ಬರು ಬರೋದಲ್ಲೇ 100 ಮಂದಿ ಅವ್ರ ಮನೆಯಾಗಿಂದ ಕರ್ಕೊಂಡವರೆಲ್ಲ ಬರಾಕತ್ತಾರ ಹಾಗೆ ಈ 2014ಗಿಂತ ಮೊದಲು ಹೆಂಗಿತ್ತು 2014 ಆದಮೇಲೆ ನರೇಂದ್ರ ಮೋದಿಯವರು ಹೆಂಗೆ ಮಾಡಿದರು ಇದು ಯಾರಿಗೂ ಕಂಡಿಗೆ ಬಂದಿಲ್ಲ ಸರ್ ಬರೀ ಮೋದಿಯವರು ಲಾಕ್ಡೌನ್ ಮಾಡಿದರು ಲಾಕ್ಡೌನಾಗ ಎಷ್ಟೋ ಮಂದಿ ಕೆಲಸೋದು ಬರೀ ಇದೊಂದೇ ತಲೆ ಆಗಿದೆ ಆದರೆ ರಷ್ಯಾದವ್ರಿಗೆ ಹೆಲ್ಪ್ ಮಾಡಿದ್ದು ಟರ್ಕಿದವ್ರಿಗೆ ಹೆಲ್ಪ್ ಮಾಡಿದ್ದು ಅದೆಲ್ಲ ಯಾರಿಗೂ ಕಾಣ್ ಬರ್ತಿರಲ್ಲ ಸರ್ ದೊಡ್ಡ ಮಾತಲ್ಲ ಸರ್ ಆದರೆ ಜನಗಳಿಗೆ ಗೊತ್ತಾಗಿದೆಲ್ಲ ಸರ್ ಏನು ಹೆಂಗೆ ಅಂತೇಳಿ ಕಾಂಗ್ರೆಸ್ ಇದ್ದಾಗ ಎಷ್ಟು ಕರಪ್ಷನ್ ಆಗ್ತಿದ್ದು BJP ಬಂದಾಗ ಎಷ್ಟು ಕರಪ್ಷನ್ ಆಗ್ತಿದೆ ಆಮೇಲೆ ಹೊರಗಿನ ದೇಶದ ಕೂಡ ಅಲಯನ್ಸ್ ಎಲ್ಲ ಹೆಂಗಿತ್ತು ನಮ್ಮದು ತುರ್ಕಿದವ್ರು ಕೂಡ ಅದು ಪಾಕಿಸ್ತಾನದವರು ಮೊದಲು ನಮ್ಮ ಮೇಲೆ ಹೆಂಗೆ ಅಟ್ಯಾಕ್ ಮಾಡ್ತಿದ್ರು ಈಗ ಒಂದು ಸಣ್ಣ ಸೂಜಿ ಹೋಗ್ಯಾಗೂ ನಮ್ಮ ದೇಶಕ್ಕೆ ಹಿಂದೆ ಮುಂದೆ ಮಾಡ್ತಾರೆ ಸರ್ ಈಗ ಮೋದಿ ಎದುರಿಸಂಥ ವ್ಯಕ್ತಿ ಈ ವ್ಯಕ್ತಿ ಬಂದಿಲ್ಲ ಸರ್ ವ್ಯಕ್ತಿಗಳು ಬರ್ತಿದ್ದಾರೆ ಸರ್ ಎಲ್ಲರೂ ಕೂಡಿ ಒಬ್ಬರಾಗ್ಯಾರ ಸರ್ ಈಗ ಅವು ಒಬ್ಬನೇ ಸಾಕು ಸರ್ 100 ಮಂದಿ ನಿಲ್ಲಕ್ಕೆ ಒಬ್ಬನೇ ಸಾಕು ಸರ್ ಅವ್ರು ಬರಲ್ಲ ಸರ್ ಅವ್ರಿಗೆ ಪಪ್ಪು ಅಂತ ಹೆಸರಿಟ್ಟು ಬಿಟ್ಟಿದ್ದಾರೆ ಸರ್ ಮುಗಿತ್ರಿ ಅವ್ರದ್ದು ಕತಿನ ಅಷ್ಟೇ ಇದೆ ಸರ್ ಅವ್ರದ್ದು ಸರ್ ಅವ್ರು ಹಿಂಗೆ ಸರ್ ಅವ್ರವರೇ ಹೊಡೆದಾಡ್ಕೊಂಡು ಕಚ್ಚಾಡ್ಕೊಂಡು ಸಾಯೋದು ಸರ್ ಅವ್ರ ಪರಿಸ್ಥಿತಿ ಅವ್ರು ಯಾರು ಆಗ್ತಾರೆ ಅಂತ ಅವ್ರಿಗೆ ಗೊತ್ತಾಗ್ತಿಲ್ಲ ಮತ್ತು ಎಲ್ಲರೂ ಒಂದಾಗಕ್ಕೆ ನೋಡ್ತಿದ್ದಾರೆ ಸರ್ ಅವರೆಲ್ಲ ಕರಪ್ಷನ್ ಪಾರ್ಟಿ ಎಲ್ಲ ಕೂಡಿ ಒಂದಾಗಿದೆ ಸರ್ ಅವ್ರದ್ದು ಸರ್ ಈಗ ಕಸ ಎಲ್ಲಿ ಬೆಳೀಬೇಕು ಅಲ್ಲೇ ಬೆಳೀತಿರುತ್ತೆ ಸರ್ ಕಸದಾಗಿಂದ ಒಂದು ಏನೋ ಹೂ ಅಳತಿದೆ ಸರ್ ಅದಕ್ಕೆ ಕಮಲ್ ಅಂತಾರ್ರಿ ನಮ್ಮ ದೇಶನ ಹೆಂಗೆ ಫಾಸ್ಟ್ಲಿ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಕಂಟ್ರಿ ಮಾಡಬೇಕಂತೇಳಿ ಮುಂದುವರಿಸ್ತಿರೋರು ನಮ್ಮ ಮೋದಿ ಒಬ್ಬರೇ ಸರ್ ಉಳ್ಕಿದ ಅದು ಇದ್ದಿದ್ದು ಎಲ್ಲನೂ ತೊಗೋಬೇಕಂತಿದ್ದವ್ರು ಕಾಂಗ್ರೆಸ್ ಅವರು ಸರ್ ಈಗ ನೋಡಿ ಸರ್ ಇಂಡಿಯಾ ಒಳಗೆ BJP ಅಂತ ಇದೆ ಸರ್ ಆದರೆ ಕಾಂಗ್ರೆಸ್ ಕಡೆಯಿಂದ ಎಷ್ಟೋ ಕರಪ್ಷನ್ಗಳು ಆಗ್ತಿರ್ತವೆ ಹಂಗೆ BJP ಅಂದ ತಕ್ಷಣ ಕಾಂಗ್ರೆಸ್ ಅವ್ರು ಏನು ಮಾಡಬೇಕಂತೇನಿಲ್ಲ ಅವರವ್ರು ಮಾಡ್ತಿರ್ತಾರೆ ಸರ್ ಈಗ ಯಾವ ಸರ್ಕಾರ ಅಲ್ಲಿರುತ್ತೆ ಅವ್ರ ವಿರುದ್ಧವ್ರು ಏನಾದ್ರು ಮಾಡಿದರೆ ಆ ರಾಜ್ಯ ಸರ್ಕಾರದ ಮೇಲೆ ಅದು ಬಂದ್ಬಿಡುತ್ತೆ ಸರ್ ಹಂಗಾಗಿದೆ ಸರ್ ಈ ಪರಿಸ್ಥಿತಿ ರಾಹುಲ್ ಗಾಂಧಿನಾ ನರೇಂದ್ರ ಮೋದಿ ನರೇಂದ್ರ ಮೋದಿ ಸರ್ ಆಲ್ವೇಸ್ ನರೇಂದ್ರ ಮೋದಿ ಪತ್ರಿಕೋದ್ಯಮದ ಆಯಾಮದಲ್ಲಿಯೇ ಜನರೊಂದಿಗೆ ಬೆರೆತು ಬದಲಾವಣೆಯ ಹಾದಿಯಲ್ಲಿ ನಿಮ್ಮ ನ್ಯೂಸ್ ಸ್ಪಿನ್ ಚಾನಲ್ ಮುಂದಾಗುತ್ತಿದೆ
ಹಲವು ವಿಷಯಗಳ ಜೊತೆ ನಿಮ್ಮೊಂದಿಗೆ ಚರ್ಚಿಸಿ ಅಭಿವೃದ್ಧಿ ಕಡೆ ನಡೆಯುತ್ತಿದ್ದೇವೆ. ಈ ವಿಡಿಯೋ ನಿಮಗೆ ಉತ್ತಮ ಮಾಹಿತಿ ತಿಳಿಸಿದೆ ಎಂದು ನಾವು ಭಾವಿಸುತ್ತೇವೆ. ನೀವು ನಮ್ಮೊಂದಿಗೆ ಸಂಪರ್ಕಿಸಲು ಕಮೆಂಟ್ ಮೂಲಕ ಪ್ರತಿಕ್ರಿಯಿಸಿ ಹಾಗೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮನ್ನು ಪ್ರೋತ್ಸಾಹಿಸಿ.